ಆರೋಗ್ಯದಂಗಳದ ಮಕ್ಕಳ ಗೀತೆ ಮದ್ದಿನ ಹಾಡು ಈ ನನ್ನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಸುಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಆಡುಸೋಗೆ, ಈ ಆಡುಸೋಗೆ ಗಿಡದ ಮಹತ್ವ, ಅದರ ಔಷಧೀಯ ಗುಣ ಹಾಗೂ ಅದು ಯಾವ ರೋಗಕ್ಕೆ ಮದ್ದು ಎಂಬುದರ ಕುರಿತು ಕಾವ್ಯ ಹಾಗೂ ಗದ್ಯ ರೂಪದಲ್ಲಿ ತಮಗೆ ಪರಿಚಯಿಸಲಿದ್ದೇನೆ. ಆಡುಸೋಗೆ ಇದು ದೇಶದ ಮೂಲೆ ಮೂಲೆಗಳಲ್ಲಿ ಇದನ್ನು ತಾವು ಕಾಣಬಹುದಾಗಿದೆ. ಇದು ಒಂದು ಪೊದೆ ಸಸ್ಯ. ರಸ್ತೆಯ ಬದಿಗಳಲ್ಲಿ ಪೊದೆಯ ಆಕಾರದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬೇಲಿಗುಂಟ ಬೆಳೆದಿರುತ್ತದೆ. ಆದರೆ ಇದರ ಔಷಧಿಯ ಗುಣ ಮಾತ್ರ ಅದ್ಭುತವಾದದ್ದು. ಇದನ್ನು ಆಡುಸೋಗೆ, ಅಡಸಾಲ, ಸಿಂಹಪರ್ಣಿ, ವಾಸ, ಹೊಸಾಕ ಇತ್ಯಾದಿ ಹೆಸರುಗಳಿಂದ ಇದನ್ನು ಕರೀತಾರೆ. ಸಿಂಹದ ಹಸ್ತದಂತೆ ಇದರ ಎಲೆ ಇರುವುದರಿಂದ ಸಿಂಹಪರ್ಣಿ ಅಂತೇಳಿ ಕರೀತಾರೆ. ಇದು ಕೆಮ್ಮು, ದಮ್ಮು, ಅಸ್ತಮ, ಉಬ್ಬಸ, ಗೊರಲ, ವಾಂತಿ, ರಕ್ತವಾಂತಿ, ಕಫ, ರಕ್ತಯುಕ್ತ ಕಫ, ರಕ್ತಪಿತ್ತ, ಚವಿ ಇತ್ಯಾದಿ ರೋಗಗಳಿಗೆ ರಾಮಬಾಣ. ಇದನ್ನು ಯಾವ ರೀತಿಯಾಗಿ ಬಳಸಬಹುದು ಅಂತ ತಾವು ಕೇಳಿದರೆ, ಇದರ ಎಲೆ ಒಂದು 10 ಎಲೆಯನ್ನು ತಂದು ನೀರಿನಿಂದ ಸ್ವಚ್ಛಗೊಳಿಸಿ ಅದನ್ನು ಒಂದು ಸೇರು ನೀರಲ್ಲಿ ಹಾಕಿ ಕುದಿಸುವುದು. 1/4 ಬರುವ ತನಕ ಕುದಿಸುವುದು. ಆಗ ಇದು ಕಷಾಯದ ರೂಪವನ್ನು ಹೊಂದುತ್ತದೆ. ಇದರ 20 ಗ್ರಾಂ ಕಷಾಯವನ್ನು ಪ್ರತಿದಿನ 2 ಬಾರಿ ಸೇವನೆ ಮಾಡಿದರೆ ಈ ಎಲ್ಲ ರೋಗಗಳಿಂದ ತಾವು ಪಾರಾಗಬಹುದಾಗಿದೆ. ಅದಲ್ಲದೆ ಅತಿ ಮುಖ್ಯವಾದದ್ದು ಅಂತ ಹೇಳಿದರೆ, ಈ ಬೇಸಿಗೆ ಬಂದಿರುವುದರಿಂದ ಈ ಕಾಲದಲ್ಲಿ ಉಷ್ಣತೆಯ ಪರಿಣಾಮದಿಂದಲೋ ಏನು ಈ ದಡಾರು, ಸಿಡುಬು, ಮೈಲಿಬೇನೆ, ಕಟ್ಟೆ, ಗೋಣಿ, ಅಮ್ಮ ಇತ್ಯಾದಿ ಹೆಸರಿನಿಂದ ಕರೆಯಲ್ಪಡುವಂತಹ ಸಾಂಕ್ರಾಮಿಕ ರೋಗಗಳು ಊರಿನ ತುಂಬ ಹರಡಿರುವುದು ತಮಗೆ ತಿಳಿದು ಬರ್ತದೆ. ಊರಿನಲ್ಲಿ, ಕೇರಿಯಲ್ಲಿ, ಶಾಲೆಯಲ್ಲಿ, ಪಕ್ಕದ ಮನೆಗಳಲ್ಲಿ ಆ ರೋಗ ಬಂತು ಅಂತ ಹೇಳಿದರೆ ತಾವು ಎಲ್ಲಿ ತಮಗೆ ಅಂಟಿಕೊಂಡು ಬಿಡ್ತದೆ ಅಂಥೇಳಿ ಭಯಪಡ್ತೀರಿ. ಅದನ್ನು ಭಯಪಡುವಂತಹ ಅಗತ್ಯತೆ ಇಲ್ಲ. ಅದು ಹೇಗೆ ಪರಿಹಾರವನ್ನು ನಾವು ಕಂಡುಕೊಳ್ಬಹುದು? ಇದರ ಎಲೆಯ ರಸದಿಂದ ಹೇಗೆ ನಾವು ಮುಂಜಾಗ್ರತಾ ಕ್ರಮ ಅಂದರೆ ಅದು ನಮ್ಮ ಮನೆಗೆ ಪ್ರವೇಶಿಸಿದಂತೆ ನಾವು ರಕ್ಷಣೆಯನ್ನು ಹೊಂದಬಹುದು ಎಂಬುದನ್ನು ಇಂದು ನಾನು ಕಾವ್ಯ ರೂಪದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ನೆರೆಹೊರೆಯೊಳಗೆ ಸಿಡುಬಿನ ಶಿಕ್ಷೆ, ಮಕ್ಕಳ ಮನದಲ್ಲಿ ಕಾಡಿದೆ ರಕ್ಷೆ. ಹತ್ತಿರ ಬಂದಿದೆ ಶಾಲೆ ಪರೀಕ್ಷೆ, ಆಡ್ಸೋಗೆ ಗಿಡದಲೆ ಅದಕ್ಕೆ ಶ್ರೀರಕ್ಷೆ. ನೆರೆಹೊರೆಯೊಳಗೆ ಸಿಡುಬಿನ ಶಿಕ್ಷೆ, ಮಕ್ಕಳ ಮನದಲ್ಲಿ ಕಾಡಿದೆ ರಕ್ಷೆ. ಹತ್ತಿರ ಬಂದಿದೆ ಶಾಲೆ ಪರೀಕ್ಷೆ, ಆಡ್ಸೋಗೆ ಗಿಡದಲೆ ಅದಕ್ಕೆ ಶ್ರೀರಕ್ಷೆ. ಆಡ್ಸೋಗೆ ಎಲೆ ರಸ ತೆಗೆಯುವುದು, ಜ್ಯೇಷ್ಠ ಮಧುವಲಿ ಪೆರಿಸುವುದು. ವಾರದವರೆಗೆ ಅದನ್ನು ನಿತ್ಯ ಕುಡಿಸುವುದು. ಮೈಲಿ ಬೇನೆ ಬಾರದ ಹಾಗೆ ತಡೆಯುವುದು. ಆಡ್ಸೋಗೆ ಎಲೆ ರಸ ತೆಗೆಯುವುದು, ಜ್ಯೇಷ್ಠ ಮಧುವಲಿ ಬೆರೆಸುವುದು. ವಾರದವರೆಗೆ ಅದನ್ನು ಪ್ರತಿನಿತ್ಯ ಕುಡಿಯುವುದು ಅಥವಾ ಕುಡಿಸುವುದು. ಮೈಲಿ ಬೇನೆ ಬಾರದ ಹಾಗೆ ತಡೆಯುವುದು. ಇದು ಕಾವ್ಯ ರೂಪಕದಲ್ಲಿ ನಾನು ಪ್ರಸ್ತುತಪಡಿಸಿದಂತಹ ಒಂದು
ಗೀತೆ, ಮದ್ದಿನ ಗೀತೆ. ಇಲ್ಲಿ ತಾವು ನೋಡ್ಬೋದು, ಈ ಪದರು ಸಸ್ಯ ವಾಗಿದ್ದಂತಹ ಆಡಸೋಗೆಯನ್ನು ತಾವು ತಂದು ಅದರ ಒಂದು 10 ಎಲೆಯನ್ನು ನೀರಿನಿಂದ ಸ್ವಚ್ಛಗೊಳಿಸಿ ಮಿಕ್ಸರ್ನಲ್ಲಿ ಹಾಕಿ ಚೂರು ಚೂರು ಮಾಡಿ ಮಿಕ್ಸರ್ನಲ್ಲಿ ಹಾಕೋದು, ಅದನ್ನು ಬೀಸೋದು. ಬೀಸುವ ಪೂರ್ವದಲ್ಲಿ ಒಂದು ಜ್ಯೇಷ್ಠ ಮಧು ಅಂದರೆ ತಮಗೆಲ್ಲ ಗೊತ್ತುಂಟು. ಜ್ಯೇಷ್ಠ ಮಧುವಿನ ಒಂದು ತುಂಡು ಅಂದರೆ ಒಂದು ಇಷ್ಟು ದೊಡ್ಡ ತುಂಡು, ಒಂದು 2 ಇಂಚಿನ ತುಂಡನ್ನು 5 ಗ್ರಾಮ್ ಜಜ್ಜಿ ಸ್ವಲ್ಪ ಪುಡಿ ಮಾಡಿ ಅದಕ್ಕೆ ಬೆರೆಸುವುದು, ಅದನ್ನು ಬೀಸೋದು. ಆ ನಂತರ ಆ ರಸವನ್ನು ಸೋಸಿ ವಯೋಮಾನಕ್ಕನುಸರಿಸಿ, ಅಂದರೆ ಚಿಕ್ಕವರಿದ್ದರೆ 1 ರಿಂದ 2 ಚಮಚ, ದೊಡ್ಡವರಾದರೆ 3 ರಿಂದ 5 ಚಮಚ ಪ್ರತಿ ದಿವಸ ಮುಂಜಾನೆ ಹಸಿದ ಹೊಟ್ಟೆಯಲ್ಲಿ ಸೇವನೆಯನ್ನು ಮಾಡುವುದು. ಕೇವಲ 1 ವಾರದ ತನಕ ಮಾತ್ರ. ಈಗ 1 ವಾರ ಸೇವನೆಯನ್ನು ಮಾಡಿದ್ರಿ ಅಂತ ಆದರೆ ತಮ್ಮ ಮನೆಗೆ ಈ ಸಾಂಕ್ರಾಮಿಕ ರೋಗದ ಪ್ರವೇಶ ಆಗುವುದಿಲ್ಲ. ಇದು ಶತಸಿದ್ಧ. ಯಾಕೆಂದರೆ ನಾನೇ ಸ್ವತಃ ಇದನ್ನು ಪರೀಕ್ಷೆ ಮಾಡಿ ನೋಡಿದ್ದೇನೆ. ಅಷ್ಟೇ ಅಲ್ಲ, ಒಂದು ವೇಳೆ ಇದರ ರಸ ಸೇವನೆಯನ್ನು ಮಾಡುವ ಪೂರ್ವದಲ್ಲಿ ಆ ರೋಗ ನಮಗೆ ಅಂಟುಕೊಂಡಿತ್ತು ಅಂತ ಆದರೆ ಸಣ್ಣ ಪ್ರಮಾಣದಲ್ಲಿ ಬಂದು ಹೋಗ್ತದೆ, ಹೊರತು ಯಾವುದೇ ಹೆಚ್ಚಿನ ಹಾನಿಯನ್ನು ಮಾಡೋದಿಲ್ಲ. ಇನ್ನು ಈ ಆಡಸೋಗೆ ಇದು ಅಸ್ತಮಕ್ಕೆ ರಾಮಬಾಣ. ಹೇಗೆ ಅಸ್ತಮವನ್ನು ನಿವಾರಣೆ ಮಾಡಿಕೊಳ್ಬೋದು? ಇದು ಒಂದು ಎಲೆಯಂತೆ ಪ್ರತಿದಿನ, ಒಂದು ದಿನವೂ ಬಿಡದೆ ಊಟದ ನಂತರ, ಅಂದರೆ ಸುಮಾರು ಅರ್ಧ ಗಂಟೆ ಆದ ನಂತರ ಇದರ ರಸವನ್ನು ಅಥವಾ ಸೇವನೆ ಮಾಡ್ಬೋದು. ಇಲ್ಲವೇ ಈ ಎಲೆಯನ್ನೇ ಜಗಿದು ಸೇವಿಸಬಹುದು. ಹೀಗೆ 30 ದಿವಸಗಳ ಕಾಲ ಸೇವನೆ ಮಾಡಿದ್ರೆ ಅಸ್ತಮ ನಿಯಂತ್ರಣಕ್ಕೆ ಬರ್ತದೆ. ಹಾಗೆ ಅಲ್ಲ, ಅಷ್ಟೇ ಅಲ್ಲ, ಆಡ್ಸೋಗೆ ಅರಿಶಿನ, ಇದನ್ನು ನೀವು ಕಲ್ಲು ಸಕ್ಕರೆಯನ್ನು ಸೇವಿಸಿ 7 ದಿನ ಪಡೆದರೆ ನಿಮಗೆ ನೆಗಡಿ, ಕೆಮ್ಮು, ಕಫ ನಿವಾರಣೆ ಆಗ್ತದೆ. ಇದರ ಒಂದು ಉಪಯೋಗವನ್ನು ತಾವು ಮಾಡಿಕೊಂಡ್ರೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ, ಅಂದರೆ ನೆಗಡು, ಕೆಮ್ಮು, ಕಫಕ್ಕೆ ನೀವು ದವಾಖಾನೆಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಈ ಮನೆ ಮದ್ದಿನಿಂದಲೇ ನೀವು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಅಷ್ಟೇ ಅಲ್ಲ, ಇದು ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತದೆ. ಈ ಎಲೆ ರಸವನ್ನು ಜೇನುತುಪ್ಪ 1, 2 ಅಥವಾ 3 ಚಮಚ ಎಲೆ ರಸಕ್ಕೆ ಜೇನುತುಪ್ಪವನ್ನು ಸೇರಿಸಿ ಸವಿದರೆ ನೆಗಡಿ, ಕೆಮ್ಮು, ಶೀತ, ಉಸಿರಾಟದ ತೊಂದರೆ ಇವೆಲ್ಲ ನಿವಾರಣೆ ಆಗ್ತದೆ. ಅಷ್ಟೇ ಅಲ್ಲ, ಚರ್ಮ ರೋಗಕ್ಕೂ ಕೂಡ ಇದರ ಎಲೆ ರಸವನ್ನು ಮೈಗೆ ಲೇಪಿಸಿಕೊಳ್ಳುವುದರಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಹೀಗೆ ಅನೇಕ ರೋಗವನ್ನು ನಿವಾರಣೆ ಮಾಡುವಂತಹ ಒಂದು ಅದ್ಭುತವಾದಂತಹ ಗುಣಧರ್ಮ ಈ ಆಡಸೋಗೆಯಲ್ಲಿದೆ. ಆದ್ದರಿಂದ ಇಂತಹ ಗಿಡವನ್ನು ತಮ್ಮ ಅಂಗಳದಲ್ಲಿ ಬೆಳೆಸಿ ಉಳಿಸಿ, ಪರಿಸರವನ್ನು ಉಳಿಸಿ. ಹಾಗೆ ಈ ವಿಡಿಯೋವನ್ನು ತಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ, ಉಳಿದವರಿಗೆ ಕಳಿಸಿ ಎನ್ನುವುದು ನನ್ನ ಕೋರಿಕೆ. ಈಗ ಒಂದು ವೇಳೆ ಈವರೆಗೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಆದರೆ ನನ್ನ ಮುಂದಿನ ವಿಡಿಯೋಗಳನ್ನು ನೋಡಲಿಕ್ಕೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಈ ಆಡಸೋಗೆ ಕುರಿತಾದಂತಹ ಲೇಖನ, ಗದ್ಯ ಲೇಖನವನ್ನು ನೋಡಲು ತಾವು ಬಯಸುವುದಾದರೆ ಕನ್ನಡ ಪ್ರತಿಲಿಪಿ ಬ್ಲಾಗ್ನಲ್ಲಿ ತಾವು ಓದಬಹುದಾಗಿದೆ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮಧುಮೇಹ ನಿವಾರಕ ನೆಲ್ಲಿಕಾಯಿ ಇದರ ಕುರಿತು ವಿವರಣೆಯನ್ನು ತಮ್ಮ ಮುಂದಿಡಲು ಬಯಸ್ತೇನೆ.
ನಮಸ್ಕಾರ.